ಆತ್ಮೀಯ ಸ್ನೇಹಿತರೆ ಟಿಎಂ ಲರ್ನಿಂಗ್ ಸೆಂಟರ್ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಪತ್ರಿಕೆ ಒಂದರಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಸಂಭವನೀಯ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಸೊ ಪ್ರಶ್ನೆಗಳು ಮತ್ತು ಉತ್ತರಗಳ ಬಗ್ಗೆ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ ಅಂತ ಹೇಳ್ತಾ, ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಒಬ್ಬ ವಿದ್ಯಾರ್ಥಿಯು ಉತ್ತಮ ಶ್ರೇಣಿ ಪಡೆಯಲು ಕಠಿಣ ಅಭ್ಯಾಸ ಮಾಡ್ತಾನೆ, ಇದು ಈ ಕೆಳಗಿನ ಪ್ರೇರಣೆಗೆ ಉದಾಹರಣೆಯಾಗಿದೆ. ಯಾಕೆ ಉತ್ತಮವಾದ ಶ್ರೇಣಿಯನ್ನು ಪಡೀಲಿಕ್ಕೆ ಅಂದರೆ ಅದು ಪ್ರಮುಖವಾಗಿ ಬಾಹ್ಯ ಅಂತ. ಶ್ರೇಣಿ ಅಂತ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ, ಸೊ ಬಾಹ್ಯ ಅಭಿಪ್ರೇರಣೆ. ಹಾಗೆ ವ್ಯಕ್ತಿಯ ಬೆಳವಣಿಗೆ ಮತ್ತು ವಿಕಾಸದ ಪ್ರಕ್ರಿಯೆ ಮೇಲೆ ಕನಿಷ್ಠ ಪ್ರಭಾವ ಬೀರುವಂತ ಅಂಶ. ಬೆಳವಣಿಗೆ ಮತ್ತು ವಿಕಾಸದ ಮೇಲೆ ಯಾವುದು ಕನಿಷ್ಠ ಪ್ರಭಾವ ಬೀರುತ್ತದೆ ಅಂತ ಹೇಳಿದ್ರೆ ಅದು ಗರ್ಭಾವಸ್ಥೆಯಲ್ಲಿ ತಾಯಿಯ ದೈಹಿಕ ಮತ್ತು ಮಾನಸಿಕ ಆರೋಗ್ಯ, ಉಳಿದಂತವೆಲ್ಲವೂ ಕೂಡ ಹೆಚ್ಚಿನದಾಗಿ ಪ್ರಭಾವವನ್ನ ಬೀರ್ತವೆ. ಇನ್ನು ಜ್ಞಾನಾತ್ಮಕ ವಿಕಾಸವನ್ನು ನಿರ್ದೇಶಿಸುವಲ್ಲಿ ಸಂಸ್ಕೃತಿ ಮತ್ತು ಸಾಮಾಜಿಕ ಅಂತರ್ಕ್ರಿಯೆಯ ಪರಿಣಾಮವನ್ನು ಒತ್ತಿ ಹೇಳುವ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವನ್ನು ನೀಡಿದ ಮನೋವಿಜ್ಞಾನಿ ಯಾರು ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ವೈಗೋಡ್ಸ್ಕಿ ಅವರು. ಸೊ ಇದ್ರ ಬಗ್ಗೆ ನಾನು ಕಳೆದ ಒಂದು ವಿಡಿಯೋದಲ್ಲಿ ಅಂದರೆ 2021 ಪ್ರಶ್ನೆ ಪತ್ರಿಕೆಯಲ್ಲಿ ಹೇಳುವಾಗ ಒಂದು ಪ್ರಶ್ನೆ ಇದೇ ರೀತಿಯಾಗಿ ಬಂದಿತ್ತು. ಆ ಒಂದು ಪ್ರಶ್ನೆ ನೀವು ನೋಡಿದರೆ ಇದಕ್ಕೆ ಸರಿಯಾದ ಉತ್ತರವನ್ನು ಕೊಟ್ಟಿರ್ತೀರಾ. ಇನ್ನು 64ನೇ ಪ್ರಶ್ನೆ, ಇದು ಬೆಳವಣಿಗೆಯ ಚಿಹ್ನೆ ಅಲ್ಲ ಅಂತ. ಸೊ ಬೆಳವಣಿಗೆ ಚಿಹ್ನೆ ಯಾವುದಲ್ಲ ಅಂದರೆ ಗುಣಾತ್ಮಕ ಅಂಶ. ಸೊ ಅದನ್ನು ನಾವು ಅಳತೆ ಮಾಡಲಿಕ್ಕೆ ಆಗಲ್ಲ, ಉಳಿದವೆಲ್ಲವನ್ನು ಅಳತೆ ಮಾಡ್ಬೋದು. ಸೊ ಹಾಗಾಗಿ ಆಪ್ಷನ್ 4 ಕರೆಕ್ಟ್ ಉತ್ತರ. ಸೊ ಮುಂದಿನ ಪ್ರಶ್ನೆ, ಬಾಲಕಿಯೊಬ್ಬಳು ಯಾವಾಗಲೂ ಇತರೆ ಬಾಲಕಿಯರೊಡನೆ ಆಡಲು ಇಚ್ಛಿಸುತ್ತಾಳೆ, ಇದರ ಸಂಕೇತ ಲಿಂಗ ಪಾತ್ರ, ಲಿಂಗ ಸ್ವರೂಪ, ಲಿಂಗ ಗುರುತಿಸುವಿಕೆ, ಲಿಂಗ ತಾರತಮ್ಯ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದರೆ, ಸೊ ಲಿಂಗ ಪ್ರರೂಪ ಅಂದರೆ ಅದೇ ರೀತಿಯಾದಂತಹ ಒಂದು ಅಂದರೆ ಈ ಉಡಿ ಬಾಲಕಿಗೆ ಬಾಲಕಿನೇ ಬೇಕು ಅನ್ನುವಂಥ ಒಂದು ಇಚ್ಛೆ, ಅದಕ್ಕೆ ಪ್ರರೂಪ ಅಂತೇಳಿ ನಾವು ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಇಲ್ಲಿ ಹೊಲಿಸಿ ಬರೀರಿ ಅಂತ ಕೊಟ್ಟಿದ್ದಾರೆ. ಲಿಂಗ, ಲಿಂಗ ಪಾತ್ರ ಮತ್ತು ಸಂದರ್ಭದಲ್ಲಿ ಲಿಂಗ ಅಂತ ಇದೆ. ಸೊ ಇಲ್ಲಿಗೆ ಯಾವುದನ್ನು ನಾವು ಹೊಂದಿಸಿ ಬರೆದ್ರೆ ಕರೆಕ್ಟ್ ಉತ್ತರ ಆಗುತ್ತೆ ಅಂತ ಹೇಳಿ ಕೇಳಿದ್ದಾರೆ ಇಲ್ಲಿ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂದರೆ, ಒಂದನೇದಕ್ಕೆ ಬಿ ಉತ್ತರ ಆಗುತ್ತೆ. ಸೊ ಅಂದರೆ ಲಿಂಗ ಜನರ ಗಂಡು ಮತ್ತು ಹೆಣ್ಣು ಎಂಬ ಗುಣಲಕ್ಷಣಗಳು, ಲಿಂಗ ಪಾತ್ರ ಅಂತಕ್ಕಂಥದ್ದು ಗಂಡು ಅಥವಾ ಹೆಣ್ಣು ಹೇಗೆ ಆಲೋಚಿಸಬೇಕು ಎಂಬುದರ ನಿರೀಕ್ಷೆಗಳು, ಸಂದರ್ಭದ ಲಿಂಗ ಅಂದರೆ ಲಿಂಗ ವರ್ತನೆಯನ್ನು ಪ್ರದರ್ಶಿಸುವುದು. ಸೊ ಹಾಗಾಗಿ ಆಯ್ಕೆ ಒಂದನ್ನು ಸರಿಯಾದ ಉತ್ತರ ಅಂತ ಹೇಳ್ಬೋದು. ಇನ್ನು ಮುಂದಿನ ಪ್ರಶ್ನೆ, ಡಿಸ್ ಕ್ಯಾಲ್ಕುಲಿಯ ಎಂಬ ಕಲಿಕಾ ನ್ಯೂನತೆ ಸಂಬಂಧಿಸಿರುವುದು. ನಾನು ಇದನ್ನು ಕಳೆದ ಬಾರಿ ಕೂಡ ನಿಮಗೆ ಹೇಳಿದ್ದೆ, ಕಲಿಕಾ ನ್ಯೂನತೆಗಳ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಆದರೆ ಈಗ ರೀಸೆಂಟಾಗಿ ಯಾವುದೇ ಕ್ಲಾಸ್ಗಳನ್ನು ಮಾಡಿಲ್ಲ, ಹಳೆಯ ತರಗತಿಗಳಲ್ಲಿ. ಸೊ ನೀವು ನೋಡಬಹುದು, ನೋಡಿದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಕೊಡ್ತೀರಿ. ಕ್ಯಾಲ್ಕುಲೇಷನ್ ಅಂತಂದರೆ ಗಣಿತ ಅಂತಲೇ ಆಗುತ್ತೆ. ಸೊ ಆಪ್ಷನ್ 2 ಸರಿಯಾದ ಉತ್ತರ. ಶಿಕ್ಷಕರಿಂದ ಬದಲಾಯಿಸಲಾಗದ ಅಂಶ. ಸೊ ಶಿಕ್ಷಕರಿಂದ ಯಾವ ಅಂಶವನ್ನು ಬದಲಾಯಿಸಲಿಕ್ಕೆ ಆಗಲ್ಲ ಅಂತ ಕೇಳಿದರೆ, ಸೊ ಇದು ರಕ್ತದ ಗುಂಪುಗಳನ್ನು ನಾನು ಹೆಂಗೆ ಬದಲಾಯಿಸೋಕ್ಕೆ ಸಾಧ್ಯ, ಯೋಚನೆ ಮಾಡಿ. ಅದನ್ನು ಅದು ಬೇಸಿಕಲಿ ಪೇರೆಂಟ್ಸಿಂದ ಬಂದುಬಿಟ್ಟಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಮಗುವಿನ ಸಾಮಾಜಿಕ ವಿಕಾಸದ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶ. ಸಾಮಾಜಿಕ ವಿಕಾಸದ ಮೇಲೆ ಯಾವ ಅಂಶ ಹೆಚ್ಚಿನ ಪ್ರಭಾವ ಬೀರ್ತದೆ ಅಂತ ಕೇಳಿದರೆ ಸಾಮಾಜಿಕ ಅಂತರ್ಕ್ರಿಯೆಗಳು ಆಗುತ್ತೆ. ಸೊ ಇದು ಪ್ರಭಾವ ಬೀರುವಂತಹ ಒಂದು ಅಂಶ ಆಗಿರುತ್ತೆ. ಸೊ ಮುಂದಿನ ಪ್ರಶ್ನೆ, ಕಲಿಕಾ ಪರಿಕಲ್ಪನೆ ಮೂಡುವಿಕೆಯಲ್ಲಿನ 3 ಪ್ರಮುಖ ಹಂತಗಳು ಅಂತ ಕೇಳಿದ್ದಾರೆ. ಸೊ ನಾನು ನೇರವಾಗಿ ಇದಕ್ಕೆ ಸರಿಯಾದ ಉತ್ತರವನ್ನು ಹೇಳ್ತೀನಿ. ಗ್ರಹಿಕೆ, ಅಮೂರ್ತತೆ, ಸಾಮಾನ್ಯೀಕರಣ ಆಗಿರುತ್ತೆ. ಇನ್ನು ವೈಯಕ್ತಿಕ ಭಿನ್ನತೆಗಳಿಗೆ ಅತ್ಯಂತ ಕಡಿಮೆ ಆದ್ಯತೆ ನೀಡುವಂತಹ ಬೋಧನಾ ವಿಧಾನ ಯಾವುದು ಅಂತ. ಸೊ ವೈಯಕ್ತಿಕ ಭಿನ್ನತೆ ಅಂದರೆ ಇಂಡಿವಿಜುವಲ್ ಡಿಫ್ರೆನ್ಸ್. ಸೊ ಇಲ್ಲಿ ಯೋಜನಾ ಪದ್ಧತಿ ಅದರಲ್ಲಿ ಇಂಡಿವಿಜುವಲ್ ಆಗಿ ಕೊಡ್ತೇವೆ, ಅನುಗಮನ ಪದ್ಧತಿ, ಪ್ರದರ್ಶನ ಪದ್ಧತಿ ಎಲ್ಲ ಓಕೆ. ಆದರೆ ವೈಯಕ್ತಿಕ ಗಮನ ಕಡಿಮೆ ಕೊಡುವಂಥದ್ದು ಯಾವುದಪ್ಪ ಅಂದರೆ ಈ ಪಾಠ ಮಾಡಿಬಿಟ್ಟು ಹೋಗೋದು, ಪಿ ಯು ಕಾಲೇಜಲ್ಲಿ, ಡಿಗ್ರಿ ಕಾಲೇಜ್ಗಳಲ್ಲಿ ಮಾಡ್ತಾರಲ್ಲ ಉಪನ್ಯಾಸ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮಕ್ಕಳು ಹೆಚ್ಚು ಅನುಭವವಿರುವ ತನ್ನ ಸ್ನೇಹಿತರೊಂದಿಗೆ ಅಂತರ್ಕ್ರಿಯೆಯ ಮೂಲಕ ಕಲಿಯಲು ಸಾಧ್ಯ, ಈ ಆಲೋಚನೆಗಳಿಗೆ ಸಂಬಂಧಿಸಿರುವುದು ಯಾವುದು ಅಂತ ಕೇಳಿದರೆ, ಸೊ ಸರಿಯಾದ ಉತ್ತರ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತ. ಇನ್ನು ತರಗತಿಯಲ್ಲಿ ಲೋಹಗಳು ತುಕ್ಕು ಹಿಡಿಯುವುದು ಎಂಬ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಂಡ ನಂತರ ಮಗು ಮನೆಯಲ್ಲಿ ಲೋಹಗಳಿಗೆ ಬಣ್ಣವನ್ನು ಲೇಪನ ಮಾಡುತ್ತಿದ್ದಾನೆ, ಈ ಮಗುವಿನ ಸಾಮರ್ಥ್ಯ ಈ ಕೆಳಗಿನ ಉದ್ದೇಶಕ್ಕೆ ಸಂಬಂಧಿಸಿದ. ಅವನು ಅಲ್ಲಿ ಕೇಳಿದ್ದನ್ನು ಮನೆಯಲ್ಲಿ ಬಂದು ಬಳಸ್ತಾ ಇದ್ದಾನೆ. ಸೊ ಎಸ್, ಇದು ಏನಂತೀವಿ ನಾವು ಇದಕ್ಕೆ, ತಿಳುವಳಿಕೆ ಅಂತ ಕರಿತೀವಿ. ಸೆಕೆಂಡ್ ಸ್ಟೇಜ್ ಇದು, ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ. ಸೊ ಅದು ತಿಳುವಳಿಕೆ ಆಗತ್ತೆ. ಆದರೆ ಇಲ್ಲಿ ತಿಳುವಳಿಕೆಗಿಂತನೂ ಇನ್ನೊಂದು ಆಪ್ಷನ್ ಇದೆ ನೋಡಿ, ಅನ್ವಯ ಮಾಡ್ಕೊಳ್ತಾ ಇದ್ದಾನೆ. ಸೊ ದಿಸ್ ಈಸ್ ವಾಟ್ ದ ಕರೆಕ್ಟ್ ಆನ್ಸರ್. ಸೊ ಇದಕ್ಕೆ 1ನೇ ಉತ್ತರವನ್ನು ನೀವು ಆಯ್ಕೆ ಮಾಡ್ಕೊಳ್ಬೋದು. ಅದಕ್ಕೆ ಯಾವಾಗಲೂ ಹೇಳ್ತಿರ್ತೀನಿ, ಬೋಧನಾ ಉದ್ದೇಶಕ್ಕೆ ಸಂಬಂಧಪಟ್ಟಂತೆ ನೀವು ಕಲೀಲೇಬೇಕು ಒಂದು ಪ್ರಶ್ನೆ ಇರುತ್ತೆ ಅಂತ ಪ್ರತಿ ಸಾರಿನೂ ಹೇಳಿರ್ತೀನಿ ನಿಮಗೆ. ಸೊ ಅದರ ಮೇಲೆ ಒಂದು ಪ್ರಶ್ನೆ ಬಂದಿತ್ತು.
ನೆಕ್ಸ್ಟ್ ಪ್ರಶ್ನೆ ಈ ರೀತಿ ಇದೆ ಕಲಿಕೆ ಎಂಬುದು ಈ ಕೆಳಗಿನ ಅಂಶದಿಂದ ವರ್ತನೆಯಲ್ಲಾಗುವ ಬದಲಾವಣೆ ಸೋ ವರ್ತನೆಯಲ್ಲಾಗುವ ಬದಲಾವಣೆ ಅಂದ್ರೆ ಅದು ಅಭ್ಯಾಸದಿಂದ ಮೂಲಕ ಡ್ರಿಲ್ ಮಾಡೋದ್ರ ಮೂಲಕ ಹೆಚ್ಚು ಹೆಚ್ಚು ಪ್ರಯತ್ನಗಳ ಮೂಲಕ ವಿದ್ಯಾರ್ಥಿಯು ಪ್ರಶ್ನೆಗೆ ಉತ್ತರ ನೀಡಲು ವಿಫಲನಾದಾಗ ಶಿಕ್ಷಕರು ಬಳಸಬೇಕಾಗಿರುವ ತಂತ್ರ ಏನು ಮಾಡಬೇಕು ಅವನಿಗೆ ಅಂತಂದ್ರೆ ಸೋ ಏನು ಮಾಡ್ತೀವಿ ನಾವೆಲ್ಲ ಬೈದ್ಬಿಟ್ಟು ಇನ್ನೊಂದ್ಸರಿ ಓದ್ಕೊಂಬ ಅಂತ ಹೇಳ್ತೀವಿ ಹಾಗೆ ಮಾಡಬಾರದು ಆಕ್ಚುಲಿ ಅದಕ್ಕೆ ಅವನಿಗೆ ಏನು ಮಾಡಬೇಕು ಕ್ಲೂ ಕೊಡಬೇಕು ಸೋ ಸುಳಿವನ್ನು ನೀಡುವಂಥದ್ದು ನೆಕ್ಸ್ಟ್ ಪುನರಾವರ್ತನೆ ಎಂಬ ಬೋಧನೆಯ ಹಂತ ಈ ಕೆಳಗಿನ ಕಲಿಕೆಯ ನಿಯಮಕ್ಕೆ ಪ್ರಾಮುಖ್ಯತೆಯನ್ನು ನೀಡುತ್ತದೆ ಅಂತ ಕೊಟ್ಟಿದ್ದಾರೆ ರಿವಿಷನ್ ಅಂತಕ್ಕಂಥದ್ದು ಯಾವುದಕ್ಕೆ ಸಂಬಂಧಪಡುತ್ತೆ ಅಂತ ಸೊ ಇದು ನಿಮಗೆಲ್ಲ ಗೊತ್ತಿದೆ ಏನಪ್ಪ ಅಂದರೆ ಉಪಯೋಗಿಸುವ ನಿಯಮ ಅಂತ ಹೇಳ್ಬೋದು ಅಂದರೆ ಉಪಯೋಗಿಸುವಂತಹ ನಿಯಮ ಇದು ತಾರಂಡೈಕ್ರವರ ನಿಯಮದಲ್ಲಿ ಬರುತ್ತಲ್ಲ ರಿಪೀಟ್ ಮಾಡೋದ್ರಿಂದ ಆ ಕೆಲಸ ಹೆಚ್ಚಿನದಾಗಿ ಮನನ ಆಗುತ್ತೆ ಅಂತಕ್ಕಂಥದ್ದು ನೆಕ್ಸ್ಟು ಕಿಶೋರರು ಇವರಿಗೆ ಹೆಚ್ಚು ಆದ್ಯತೆ ನೀಡುತ್ತಾರೆ ಯಾರಿಗೆ ಹೆಚ್ಚು ಆದ್ಯತೆಯನ್ನು ಕೊಡ್ತಾರೆ ಅಂತಕ್ಕಂಥದ್ದು ಅವರು ಸಮವಯಸ್ಕರವ್ರಿಗೆ ಅಂದರೆ ಆ ಏಜ್ನವ್ರಿಗೇ ಜಾಸ್ತಿ ಅವರು ಅಟ್ರ್ಯಾಕ್ಟ್ ಆಗ್ತಾರೆ ಮತ್ತು ಅವರಿಗೆ ಜಾಸ್ತಿ ಅವರು ಬೆರೀಲಿಕ್ಕೆ ಇಷ್ಟಪಡ್ತಾರೆ ನೆಕ್ಸ್ಟ್ ಪ್ರಶ್ನೆ ಬಾಲಕರು ಬಲಶಾಲಿಗಳು ಮತ್ತು ಬಾಲಕಿಯರು ಬಲಹೀನರು ಎಂಬುದು ಇದಕ್ಕೆ ಉದಾಹರಣೆಯಾಗಿದೆ ಏನಕ್ಕೆ ಉದಾಹರಣೆಯಾಗಿದೆ ಇದು ಅಂತ ಹೇಳಿದ್ರೆ ಸೊ 100% ಇದು ಲಿಂಗ ತಾರತಮ್ಯ ಅಂತ ಹೇಳ್ಬೋದು ನೆಕ್ಸ್ಟು ವೈಗೋಡ್ಸ್ಕಿರವರ ಪ್ರಕಾರ ಸಾರುವೆನ ಅರ್ಥ ಅಂತ ಕೇಳಿದ್ದಾರೆ ವೈಗೋಡ್ಸ್ಕಿರವರ ಪ್ರಕಾರ ಹಾಗಾದರೆ ಏನು ಅಂತ ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಬೆಂಬಲದ ಮಟ್ಟವನ್ನು ಬದಲಾಯಿಸುವುದು ಅಂತಕ್ಕಂಥದ್ದು ನೆಕ್ಸ್ಟು ಒಂದು ಮಗು ಇತರರ ಮುಖವನ್ನು ಮುಖದ ಭಾವನೆಗಳಿಗೆ ಪ್ರತಿಕ್ರಿಯೆ ನೀಡುತ್ತಿಲ್ಲ ಈ ಮಗುವಿನಲ್ಲಿ ಗಮನಿಸಬಹುದಾದಂಥ ಒಂದು ಸವಾಲು ಎನ್ನುವಂಥ ಸೊ ಏನು ಮಾಡ್ತದೆ ಅದು ಮೂಳೆಗಳ ಸವಾಲು ಕಲಿಕಾ ಸವಾಲು ದೃಷ್ಟಿ ಸವಾಲು ಶ್ರವಣ ಸವಾಲು ಸೊ ಈ ಥರದ ಪ್ರಶ್ನೆಗಳಿಗೆ ನೇರವಾಗಿ ನೀವು ಸರಿಯಾದ ಉತ್ತರವನ್ನು ಕೊಡ್ಬೋದು ಯಾಕೆ ಅದು ಗಮನ ಕೊಡ್ತಿಲ್ಲ ಅಂದರೆ ಬಿಕಾಸ್ ಆಫ್ ಇಟ್ಸ್ ಅನೇಬಲ್ ಟು ಸಿ ಪ್ರಾಪರ್ಲಿ ಇರಬಹುದು ಅಂದರೆ ದೃಷ್ಟಿ ಸವಾಲು ಇರಬಹುದು ಈ ಕೆಳಗಿನ ಮನೋವಿಜ್ಞಾನಿಗಳಲ್ಲಿ ಭಾವನಾತ್ಮಕ ಬುದ್ಧಿಶಕ್ತಿ ಪರಿಕಲ್ಪನೆಯನ್ನು ಪ್ರತಿಪಾದಿಸಿದವರು ಯಾರು ಅಂತ ಭಾವನಾತ್ಮಕ ಬುದ್ಧಿಶಕ್ತಿ ಇದನ್ನು ಓದಿದರೆ ನೇರವಾದ ಪ್ರಶ್ನೆ ಇದು ಎರಡನೇ ಪ್ರಶ್ನೆ ಅಂದರೆ ಈ ಒಂದು ಪೇಪರಲ್ಲಿ ಯಾರು ಎಸ್ ಗಾರ್ಡನರ್ ಅವರು ಇವರು ಭಾವನಾತ್ಮಕ ಬುದ್ಧಿಶಕ್ತಿ ಬಗ್ಗೆ ಪ್ರತಿಪಾದನೆಯನ್ನು ಕೊಟ್ಟಿದ್ದು ಇನ್ನು ಮುಂದಿನ ಪ್ರಶ್ನೆ ಈ ಕೆಳಗಿನವುಗಳಲ್ಲಿ ಸಾಮಾಜಿಕ ವಿಕಾಸಕ್ಕೆ ಸಂಬಂಧಿಸಿದ ಉದಾಹರಣೆ ಸಾಮಾಜಿಕ ವಿಕಾಸ ಅಂತಕ್ಕಂಥದ್ದು ಎಲ್ಲಿ ಬರುತ್ತೆ ಯಾವುದ್ರಲ್ಲಿ ಬರುತ್ತೆ ಈ ಪ್ರಶ್ನೆ ನೋಡಿದ ತಕ್ಷಣ ನೀವು ಆನ್ಸರ್ ಮಾಡಿರ್ತೀರಿ ಗುಂಪು ಓಕೆ ಕೂಟ ತಾರುಣ್ಯಾವಸ್ಥೆಗೆ ಸಂಬಂಧಿಸಿದ ಲಕ್ಷಣ ಯಾವುದು ಅಂತ ತಾರುಣ್ಯಾವಸ್ಥೆಯಲ್ಲಿ ಏನಾಗುತ್ತೆ ಅಂದರೆ ತುಂಬ ವೇಗವಾಗಿ ಬೆಳವಣಿಗೆ ಆಗುತ್ತೆ ಅಲ್ವಾ ಸೊ ವೇಗವಾಗಿ ಬೌದ್ಧಿಕ ಬೆಳವಣಿಗೆ ಬೆಳವಣಿಗೆ ಬುಗ್ಗೆ ಅಂತ ಕೂಡ ಅದನ್ನು ಕರೀತಾರೆ ನಿಮ್ಗೆ ನೋಡಿರ್ಬೋದು ಮುಂದಿನ ಪ್ರಶ್ನೆ ಕಲಿಕೆಯು ನಿರ್ದಿಷ್ಟದಿಂದ ಸಾಮಾನ್ಯೀಕರಣದ ಕಡೆಗೆ ಸಾಗುವ ಬೋಧನಾ ಉಪಕ್ರಮ ಓಕೆ ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಸೊ ಸರಿಯಾದ ಉತ್ತರ ಅನುಗಮನ ಉಪಕ್ರಮ ಸಾರಿ ನಿಗಮನ ಉಪಕ್ರಮ ಆಪ್ಷನ್ 2 ಆಗಿರುತ್ತೆ ಇದಕ್ಕೆ ಇನ್ನು ಅನುಕರಣೆ ಕುತೂಹಲ ಮತ್ತು ಪ್ರಶ್ನೆಗಳನ್ನು ಕೇಳುವುದು ಈ ಹಂತದ ಲಕ್ಷಣ ಯಾವಾಗ ಮಾಡ್ತಾರೆ ಅನುಕರಣೆ ಮಾಡೋದು ಕುತೂಹಲದಿಂದ ಪ್ರಶ್ನೆಗಳನ್ನು ಕೇಳುವಂಥದ್ದು ಇದೆಲ್ಲವೂ ಕೂಡ ಯಾವ ಹಂತದಲ್ಲಿ ಬರುತ್ತೆ ಅಂತ ಸೊ ಇದು ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಕಂಡುಬರುತ್ತೆ ಇನ್ನು ಕಲಿಕೆ ಉಂಟಾಗಲು ಈ ಕೆಳಗಿನ ಅಂಶ ಕಡ್ಡಾಯವಲ್ಲ ಸೊ ಕಲಿಕೆ ಉಂಟಾಗಲಿಕ್ಕೆ ಇದು ಕಡ್ಡಾಯ ಅಲ್ಲ ಅಂತ ಹೇಳ್ತಾ ಇದ್ದಾರೆ ಸೊ ಯಾವುದು ಕಡ್ಡಾಯ ಅಲ್ಲ ಬೋಧನೆ ಕಡ್ಡಾಯ ಬೇಕು ಪ್ರೇರಕ ಅದು ಕೂಡ ಇರಬೇಕು ಗುರಿ ಕೂಡ ಇರಬೇಕು ಇಲ್ಲಾಂದರೆ ಗುರಿ ಇಲ್ಲದ ಕಲಿಕೆ ಆಗೋದಿಲ್ಲ ಸೊ ಅಡೆತಡೆ ಅಂತಕ್ಕಂಥದ್ದು ಕಡ್ಡಾಯ ಅಲ್ಲ ಸೊ ಆಪ್ಷನ್ 4 ಅಂತ ನೀವು ಆಯ್ಕೆ ಮಾಡ್ಕೋಬೋದು ನೆಕ್ಸ್ಟ್ ಪ್ರಶ್ನೆ ಈ ಕೆಳಗಿನ ಕಲಿಕೆಯಿಂದ ವರ್ತನೆಯನ್ನು ರೂಪಿಸಬಹುದು ಅಂತ ಕೊಟ್ಟಿದ್ದಾರೆ ಸೊ ವರ್ತನೆಯನ್ನು ರೂಪಿಸುವಂಥ ಕಲಿಕೆ ಯಾವುದು ಅಂದರೆ ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಸೊ ಸ್ಕಿನ್ನರ್ ಅವರ ಒಂದು ಕಲಿಕೆ ಇದು ಈ ಕೆಳಗಿನವುಗಳಲ್ಲಿ ಕಲಿಕೆಗೆ ಅವಶ್ಯಕವಿರುವ ಬಾಹ್ಯ ಅಂಶ ಯಾವುದು ಅಂತ ಕೊಟ್ಟಿದ್ದಾರೆ ಸೊ ಕಲಿಕೆಗೆ ಅವಶ್ಯಕವಿರತಕ್ಕಂತಹ ಬಾಹ್ಯ ಅಂಶ ಯಾವುದಪ್ಪ ಅಂತ ಹೇಳಿದರೆ ಸೊ ಅದು ಪುನರ್ಬಲನ ಅಂದರೆ ರೀಇನ್ಫೋರ್ಸ್ಮೆಂಟ್ ಅಂತ ನಾವು ಕರಿತೀವಿ ಬಹುಮಾನ ಅಥವಾ ಶಿಕ್ಷೆ ಅಥವಾ ಈ ರೀತಿಯಾಗಿ ಕೊಟ್ಟಾಗ ಹೊಗಳಿಕೆ ಅಥವಾ ತೆಗಲಿಕೆ ಈ ಕೆಳಗಿನವುಗಳಲ್ಲಿ ಅಭಿಪ್ರೇರಣೆ ಉಂಟು ಮಾಡದ ತಂತ್ರ ಯಾವುದು ಅಭಿಪ್ರೇರಣೆಯನ್ನು ಉಂಟು ಮಾಡೋದಿಲ್ಲ ಅಂತ ಕೇಳಿದ್ದಾರೆ ಸೊ ಅದಕ್ಕೆ ಸ್ಪರ್ಧೆಯನ್ನು ಏರ್ಪಡಿಸೋದ್ರಿಂದ ಪುನರ್ಬರಣಗಳನ್ನು ನೀಡುವುದರಿಂದ ಪುನರಾವರ್ತನೆ ಮಾಡುವುದು ಪಾಠಕ್ಕೆ ಪೀಠಿಕೆ ನೀಡುವುದು ಅಭಿಪ್ರೇರಣೆಯನ್ನು ಉಂಟು ಮಾಡೋದು ಇವೆಲ್ಲವೂ ಕೂಡ ಅಭಿಪ್ರೇರಣೆ ಉಂಟು ಮಾಡ್ತವೆ ಅದರಲ್ಲಿ ಕಡಿಮೆ ಅಂದರೆ ಸ್ಪರ್ಧೆಗಳನ್ನು ಏರ್ಪಡಿಸುವುದು ಸೊ ಆಪ್ಷನ್ 1 ಸೊ ಇನ್ನು ಕೊನೆಯ ಪ್ರಶ್ನೆ ಅನ್ವೇಷಣಾ ಬೋಧನಾ ವಿಧಾನದಲ್ಲಿ ಶಿಕ್ಷಕರು ವಿದ್ಯಾರ್ಥಿಯನ್ನು ಈ ಕೆಳಗಿನಂತೆ ಪರಿಗಣಿಸುತ್ತಾರೆ ಅಂತ ಕೊಟ್ಟಿದ್ದಾರೆ ಅನ್ವೇಷಣಾ ಬೋಧನಾ ವಿಧಾನದಲ್ಲಿ ಶಿಕ್ಷಕ ತರಬೇತುದಾರ ಮಾರ್ಗದರ್ಶಕ ಸಂಶೋಧಕ ಅಂತ ಅಂದರೆ ಅನ್ವೇಷಣೆ ಮಾಡೋರು ಯಾರು ಸಂಶೋಧಕರು ಸೊ ಹಾಗಾಗಿ ನಾವಿಲ್ಲಿ ಯಾವುದೇ ಡೌಟ್ ಇಲ್ಲದೆ ಉತ್ತರವನ್ನು ಹಾಕ್ಬೋದು ಸೊ
ಯಾವುದು ಅಂದರೆ ಸಂಶೋಧಕ ಅಂತ ಹೇಳಿ ಹೇಳ್ಬೋದು. ಎಸ್, ಸೊ ಆಪ್ಷನ್ ಫೋರ್ ಇಸ್ ದ ಕರೆಕ್ಟ್ ಆನ್ಸರ್. ಇವೆಲ್ಲವೂ ಕೂಡ ಸಂಭವನೀಯ, ಅಂದರೆ ನಾನು ನನಗೆ ಗೊತ್ತಿರೋಷ್ಟು ಉತ್ತರಗಳನ್ನು ನಿಮ್ಮೊಟ್ಟಿಗೆ ಚರ್ಚೆ ಮಾಡಿದ್ದೀನಿ ಅಂತ ಹೇಳ್ತಾ, ಸೊ ಹೆಚ್ಚಿನ ಒಂದು ಮಾಹಿತಿಗಾಗಿ ವೆಬ್ಸೈಟನ್ನು ಸಂಪರ್ಕ ಮಾಡಿ www.schooleducation.kr.nic.in. ಸೊ ಅವರು ಏನು ಕೀ ಆನ್ಸರ್ ಬಿಡ್ತಾರೆ ಅದು ಸರಿಯಾದದ್ದು ಅಂತ ಹೇಳ್ತಾ, ಸೊ ಧನ್ಯವಾದಗಳು.